ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಟ್ರೂ ಟಿಪ್ಸ್. ಹೇಗಿದ್ದೀರಾ ಎಲ್ಲ? ಇವಾಗ ಟೈಟಲಲ್ಲಿ ಆಲ್ರೆಡಿ ನೋಡಿರ್ಬೋದು ಇವತ್ತು ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂಥೇಳಿ. ಇವತ್ತು ನಾನು ನಿಮಗೆ ಒಂದು ಹೇರ್ ಸ್ಟ್ರೈಟ್ನರ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ ಈ ಹೇರ್ ಸ್ಟ್ರೈಟ್ನರ್. ಸೊ ನಾನು ಅಂದ್ಕೊಂಡೆ ಶೇರ್ ಮಾಡಿಬಿಡ್ತೀನಿ, ಯಾರಾದರೂ ಈ ಥರದ್ದೇನಾದರೂ ನೋಡ್ತಾ ಇದ್ದರೆ ಅವರಿಗೆ ಹೆಲ್ಪ್ ಆಗ್ಬೋದು ಅಂಥೇಳಿ. ಇದು ಯಾವುದೇ ಥರದ್ದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಗೈಸ್, ನನ್ನ ಹತ್ರ ಇತ್ತಲ್ವಾ, ಸೊ ನಾನು ಹಾಗೆ ಅಂದ್ಕೊಂಡೆ ಶೇರ್ ಮಾಡ್ತೀನಿ. ಅಂದರೆ ಇದರಲ್ಲಿ ಸ್ಪೆಷಲ್ ಏನಿದೆ ಶೇರ್ ಮಾಡೋದು? ಹೇರ್ ಸ್ಟ್ರೈಟ್ನರ್ ಗೊತ್ತಿದೆ ಎಲ್ರಿಗೂ ಅಂತ ನೀವು ಕೇಳೋದಾದರೆ, ಇದರಲ್ಲಿ ಬರೀ ಹೇರ್ ಸ್ಟ್ರೈಟ್ನರ್ ಮಾತ್ರ ಇಲ್ಲ, ಸ್ಟ್ರೈಟ್ನರ್ ಜೊತೆಗೆ 2 ಟೈಪ್ ಇದೆ, ಕರ್ಲರ್ ಇದೆ, ಬೌನ್ಸರ್ ಇದೆ. ಸೊ ಇದರಲ್ಲಿ 4 ಥರ ಹೇರ್ ಸ್ಟೈಲ್ ನೀವು ಮಾಡ್ಬೋದು. ಈಗ ನಾನು ಮಾತಾಡ್ತಿರೋದು ಹೇರ್ ಸ್ಟ್ರೈಟ್ನರ್ ಯಾವುದು, ಕಂಪನಿ ಯಾವುದು, ಆಮೇಲೆ ಇದು ಯಾವ ಥರದ್ದೆಲ್ಲ ಇದರಲ್ಲಿದೆ, ಒಂದು ಲುಕ್ ನೋಡ್ಕೊಂಡು ಬನ್ನಿ. ಹೇ ಗಾಯ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ, ಇದು ಔಟರ್ ಪ್ಯಾಕೇಜಿಂಗ್ ಕಾರ್ಡ್ಬೋರ್ಡ್ ಇದು ಯಾವ ಥರ ಇದೆ, ಹಾಗೂ ಇನ್ಸೈಡಲ್ಲಿ ಒಂದು ಪ್ರತಿಯೊಂದು ಸ್ಟೈಲರ್ಗೆ ಯಾವ ಥರ ಅರೇಂಜ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ. ಪ್ಯಾಕೇಜಿಂಗ್ ವೈಸ್ ಚೆನ್ನಾಗಿದೆ ಇದು. ನೀವು ಆಮೇಲೂ ಕೂಡ ಇದನ್ನು ಇದೇ ಥರ ಸ್ಟೋರ್ ಮಾಡಿ ಇಡ್ಬೋದು, ಅನುಕೂಲ ಆಗುತ್ತೆ. ಆ್ಯಂಡ್ ಇದು ಒಂದು ಹೋಲ್ಡರ್, ಪ್ರತಿಯೊಂದು ಸ್ಟೈಲರನ್ನು ಕೂಡ ನೀವು ಇದಕ್ಕೇ ಫಿಕ್ಸ್ ಮಾಡೋದು. ಆ್ಯಂಡ್ ಪ್ಲಗ್ ಕೂಡ ಇದೆ ಇದರಲ್ಲಿ, ನೀವು ನೋಡ್ತಾ ಇರ್ಬೋದು. ವಯರ್ ಕೂಡ ನಿಮಗೆ 2 ಮೀಟರ್ ಲೆಂತ್ ಸಿಗುತ್ತೆ. ಸೊ ಮೀಡಿಯಮ್ ಲೆಂತ್ ಇದೆ, ಪರವಾಗಿಲ್ಲ, ಯೂಸ್ ಮಾಡ್ಬೋದು ನೀವು. ಆ್ಯಂಡ್ ಇಲ್ಲಿ ಆನ್ ಆಫ್ ಬಟನ್ ಇದೆ, ಇಂಡಿಕೇಟರ್ ಇದೆ, ಇಂಡಿಕೇಟರಲ್ಲಿ ಲೈಟ್ ಆಗುತ್ತೆ. ಆಮೇಲೆ ಯಾವುದೇ ಥರದ್ದು ನಿಮಗೆ ಇಲ್ಲಿ ಹೀಟ್ ಅಡ್ಜಸ್ಟ್ಮೆಂಟ್ ಇಲ್ಲ. ಇಲ್ಲಿ ಒಂದು 2 ಬಟನನ್ನು ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡು ಆಮೇಲೆ ಇದನ್ನು ಇದಕ್ಕೆ ಫಿಕ್ಸ್ ಮಾಡೋದು. ಜಸ್ಟ್ ನೀವು ಪ್ರೆಸ್ ಮಾಡಿದರೆ ಸಾಕೋದು, ಫಿಕ್ಸ್ ಆಗಿಬಿಡುತ್ತೆ. ನಿಮಗೆ ಯಾವ್ದು ಯೂಸ್ ಮಾಡ್ಬೇಕು ಅನ್ಸುತ್ತೆ ಅದನ್ನು ನೀವು ಇದರಲ್ಲಿ ಫಿಕ್ಸ್ ಮಾಡ್ಬೋದು. ಸ್ಟ್ರೈಟ್ನರ್ ಬೇಕಾದಾಗ ಸ್ಟ್ರೈಟ್ನರ್, ಇಲ್ಲ ಬಾಕಿದಾಗ ಬಾಕಿದು. ಇಲ್ಲಿ ಒಳಗಡೆ ನೋಡ್ಬೋದು ನೀವು, ಸಿ ಬ್ಲೂ ಕಲರ್ ಇದೆ, ಚೆನ್ನಾಗಿದೆ. ಸಿರಾಮಿಕ್ ಪ್ಲೇಟ್ಸ್ ಇದು, ಸ್ವಲ್ಪ ಲೆಸ್ ಇರುತ್ತೆ ಡ್ಯಾಮೇಜ್ ಆಗೋದು ಹೇರ್. ಆದರೂ ನೀವು ಹೀಟ್ ಪ್ರೊಟೆಕ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನಿಮಗೆ ಕ್ರಿಂಪರ್ ಬೇಕಾದರೆ ಇದನ್ನು ಈ ಥರ ರಿಮೂವ್ ಮಾಡಿಬಿಟ್ಟು ನೋಡಿ, ಒಂದು ಸೈಡ್ ಸ್ಟ್ರೈಟ್ನರ್, ಇನ್ನೊಂದು ಸೈಡ್ ಕ್ರಿಂಪರ್ ಇದೆ, ಈ ಥರ ಜೋಡಿಸ್ಬಿಡೋದು. ನೋಡಿ ಈ ಥರ ತೆಗೆಯೋದು. ಆ್ಯಂಡ್ ಕ್ರಿಂಪರ್ ಇರುವ ಸೈಡನ್ನು ಜೋಡಿಸ್ಬಿಡೋದು ನೀವು. ಹೀಗಿದ್ದು ನನಗೆ ಕ್ರಿಂಪರ್ ಇದ್ದಿತ್ತು, ಮರ್ತೇ ಹೋಗಿತ್ತು. ಸೊ ನಾನು ಅದನ್ನ ಡೆಮೋ ಪಾರ್ಟಲ್ಲಿ ತೋರಿಸ್ಲಿಕ್ಕೆ ನೆನಪಾಗಲಿಲ್ಲ ನನಗೆ. ಇದೇ ಕಂಟಿನ್ಯೂಷನಲ್ಲಿ ಇಲ್ಲೇ ನಿಮಗೆ ಕ್ರಿಂಪರ್ ಯಾವ ಥರ ಹೇರಲ್ಲಿ ಕೊಡುತ್ತೆ ಅಂತೇಳಿ ತೋರಿಸಿದ್ದೀನಿ. ಓಕೆ, ಇವಾಗ ರಿಮೂವ್ ಮಾಡಬೇಕಿದ್ರೂ ಅಷ್ಟೇ ಈ ಥರ ಪ್ರೆಸ್ ಮಾಡಿಬಿಟ್ಟು ಎಳೆದ್ರೆ ಬರುತ್ತೆ ಇದು. ಇವಾಗ ನೆಕ್ಸ್ಟ್ ನಾನು ಕರ್ಲರ್ ಹಾಕ್ತಾ ಇದ್ದೀನಿ ಇದಕ್ಕೆ. ಇದನ್ನು ಕೂಡ ಸೇಮ್ ಅದೇ ಥರ ಪುಷ್ ಮಾಡಿದರೆ ಇದು ಫಿಕ್ಸ್ ಆಗುತ್ತೆ. ನೋಡಿ, ಇದು ಉದ್ದ ಇದೆ, ಇದು ಲಾಂಗ್ ಕರ್ಲ್ ಸಿಗುತ್ತೆ. ಇದು ತುಂಬ ಲಾಂಗ್ ಹೇರ್ ಇದ್ದವರಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಇದು. ಆ್ಯಂಡ್ ಇದಾದಮೇಲೆ ನಾನು ಇನ್ನೊಂದು ಹಾಕ್ತಾ ಇದ್ದೀನಿ ಸ್ಟೈಲರ್ನ. ಇದರಲ್ಲಿ ನಿಮಗೆ ಹೇರ್ ಬ್ರಷ್ ಥರ ಇದೆ, ಇದು ಸ್ವಲ್ಪ ಬೌನ್ಸಿ ಹೇರ್ ಕೊಡುತ್ತೆ ನಿಮಗೆ. ಆ್ಯಂಡ್ ಅದು ಔಟ್ಸೈಡರ್ದು ಅದನ್ನು ಬ್ರಷನ್ನು ನೀವು ರಿಮೂವ್ ಮಾಡಿದರೆ ಒಳಗಡೆ ನಿಮ್ಗೊಂದು ಇನ್ನೊಂದು ಕರ್ಲರ್ ಸಿಗುತ್ತೆ. ಇದು ಹೆಚ್ಚಾಗಿ ನೀವು ಆಲ್ರೆಡಿ ನೋಡಿರ್ಬೋದು ಈ ಥರ ಕರ್ಲರ್. ಓಕೆ, ಈ ಥರದ್ದು ಒಟ್ಟಿಗೆ 5 ಇದೆ ನಿಮಗೆ ಇದರಲ್ಲಿ ಸ್ಟೈಲರ್. ಇದರಲ್ಲಿ ಸ್ಟ್ರೈಟ್ನರ್, ಕ್ರಿಂಪರ್ ಎಲ್ಲ. ಇಲ್ಲಿ ನೋಡಿ, ನಾನು ಇವಾಗ ಕ್ರಿಂಪರ್ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬರ್ತಾ ಇದೆ ಅಂತೇಳಿ. ಕೆಲವರು ತುಂಬ ಲೈಕ್ ಮಾಡ್ತಾರೆ ಈ ಥರ ಹೇರ್, ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಗೇನಾದರೂ ಈ ಥರ ಇಷ್ಟ ಇದ್ದರೆ ನೀವು ಕೂಡ ಈ ಥರ ಮಾಡಿ ನೋಡ್ಬೋದು ಒಮ್ಮೆ ಹೇರ್ ಸ್ಟೈಲ್. ನೋಡಿ ಈ ಥರ ಕೊಡುತ್ತೆ, ಜಸ್ಟ್ ತುಂಬಾ ಚೆನ್ನಾಗಿ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಲುಕ್. ನಿಮ್ಮದು ಪಾರ್ಟಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ ನಾನು. ಈ ವಿಡಿಯೋನ ಲೈಕ್ ಮಾಡಿ ಗಾಯ್ಸ್. ನೋಡಿ, ಇನ್ನೊಂದು ಟೇಕ್ ಕೊಡ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಕೂಡ ನೋಡಿ, ನೀವು ಕರೆಕ್ಟಾಗಿ ನೋಡ್ಬೋದು ಯಾವ ಥರ ಬಂದಿದೆ ಹೇರ್ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಕ್ರಿಂಪರ್ ಕೂಡ ಒಂಥರ ಲೈಕ್ ಆಯಿತು ಇದರದು. ಓಕೆ, ಇವಾಗ ಅದು ಯಾವ ಥರ ಇತ್ತು, ಯಾವ್ಯಾವುದು ಅದರಲ್ಲಿ ಸ್ಟೈಲರ್ ಇತ್ತು ಎಲ್ಲ ನೋಡ್ಕೊಂಡು ಬಂದ್ರಲ್ವಾ. ಸೊ ಇವಾಗ ನಾನು ನಿಮಗೆ ಜಸ್ಟ್ ಒಂದು ಸ್ಮಾಲ್ ಡೆಮೋ ತೋರಿಸ್ತೀನಿ. ಸ್ಟ್ರೈಟ್ನರ್ ಯಾವ ಥರ ಸ್ಟ್ರೈಟ್ ಕೊಡುತ್ತೆ ಹೇರ್ಗೆ, ಮತ್ತು 2 ಟೈಪ್ ಇದು, ಕರ್ಲರಲ್ಲಿ ಯಾವ್ಯಾವ ಥರದ್ದು ಕರ್ಲ್ ಸಿಗುತ್ತೆ ನಿಮಗೆ, ಆ್ಯಂಡ್ ಬೌನ್ಸರದ್ದು ಯೂಸ್ ಏನು, ಇದು ಜಸ್ಟ್ ಸ್ಮಾಲ್ ಆಗಿ ಒಂದು ಇದು ಕೊಡ್ತೀನಿ. ಸೊ ಯಾರಿಗಾದರೂ ಸ್ಟ್ರೈಟ್ನರ್ ಕೊಂಡ್ಕೊಳ್ಬೇಕು ಅಂತ ಯೋಚನೆ ಮಾಡಿ ಫುಲ್ ಇಂಟರ್ನೆಟ್ಟಲ್ಲಿ ಬೆಸ್ಟ್ ಸ್ಟ್ರೈಟ್ನರ್ ಯಾವುದು ಅಂತ ಹುಡುಕ್ತಾ ಇದ್ದರೆ ಇದು ಅವರಿಗೋಸ್ಕರ. ಇದು ಭಾಳ ಚೆನ್ನಾಗಿದೆ ಅಂತೇನು ಅಲ್ಲ, ಇದರ ಪ್ರೈಸಿಗೆ ಇದು ಇಷ್ಟು ಎಲ್ಲ ಸಿಗುತ್ತಲ್ಲ ಇದರಲ್ಲಿ 4 ಟೈಪ್ಸ್. ಸೊ ಅದು ಸ್ವಲ್ಪ ಓಕೆ ಅಂತ ನನಗನ್ನಿಸ್ತು. ಕೆಲವೊಮ್ಮೆ ಓನ್ಲಿ ಸ್ಟ್ರೈಟ್ನರ್ಗೆ ಅಷ್ಟಿರುತ್ತೆ, ಆದರೆ ಕೆಲವು 250ದು ಸ್ಟ್ರೈಟ್ನರ್ ಕೂಡ ಇದೆ, ನೋವಾದವರ್ದೆಲ್ಲ. ಇದು ಹ್ಯಾವೆಲ್ಸ್ ಕಂಪನಿ ಇರೋದ್ರಿಂದ ಸ್ವಲ್ಪ ವೆಲ್ ನೋನ್ ಕಂಪನಿ ಇದು. ನಾವು ಹ್ಯಾವೆಲ್ಸ್ ಫ್ಯಾನ್ ಅಂತೇಳಿ ತುಂಬ ಐಟಮ್ಸ್ ಯೂಸ್ ಮಾಡ್ತೀವಿ. ಎಲೆಕ್ಟ್ರಾನಿಕ್ಸಲ್ಲಿ ಒಳ್ಳೆ ನೇಮ್ ಇರೋದ್ರಿಂದ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಸರಿ, ಇವಾಗ
ಫಸ್ಟಿಗೆ ನಾವು ಸ್ಟ್ರೈಟ್ನರ್ ಯಾವ ಥರ ಸ್ಟ್ರೈಟ್ ಹೇರ್ ಕೊಡುತ್ತೆ ಅಂತ ನೋಡೋಣ. ಇದನ್ನು ನೀವು ಸ್ವಲ್ಪ ಹೊತ್ತು ಆನ್ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಟು ಆಮೇಲೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೊದಲಿಗೆ ನೀವು ಹೇರನ್ನು ಚೆನ್ನಾಗಿ ಬಾಚ್ಕೊಂಡು ಬಿಡಿ. ಯಾವುದೇ ಥರದ್ದು ಇದರಲ್ಲಿ ಇದು ಇರಬಾರ್ದು, ಫ್ರೀ ಇರಬೇಕು ಈ ಥರ. ಸೊ ಚೆನ್ನಾಗಿ ಬಾಚಿ. ಈ ಥರದ್ದು ಒಂದು ಬಾಚಣಿಗೆ ನಿಮ್ಮ ಹತ್ರ ಇದ್ದರೆ ಒಳ್ಳೆಯದು. ಈ ಥರದ್ದು ಒಂದು, ಯಾಕಂದರೆ ಈಸಿಯಾಗಿ ನಿಮ್ಗೆ ಈ ಥರ ಲೇಯರ್ಸ್ ಎಲ್ಲ ತೆಗೆಯೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಸ್ಟ್ರೈಟ್ನಿಂಗ್ ಮಾಡುವಾಗ ಅಥವಾ ಯಾವುದೇ ಹೇರ್ ಸ್ಟೈಲ್ ಮಾಡುವಾಗ. ಈ ಥರ ಔಟರ್ ಸರ್ಫೇಸ್ ಕೂಡ ಇದರದ್ದು ಹಾಟ್ ಇರುತ್ತೆ, ಸೊ ನೀವು ಗ್ಲೌಸ್ ಯೂಸ್ ಮಾಡೋದು ಬೆಟರ್. ನಾನು ಈ ಸೈಡ್ ಹೇರನ್ನು ನಾನು ಸ್ಟ್ರೈಟ್ ಮಾಡ್ತೀನಿ. ಶಾರ್ಟೇ ಇರೋದು, ತುಂಬ ಲೆಂತ್ ಇದ್ದ ಕೂದಲವರಿಗೆ ಜಾಸ್ತಿ ಇದು ಯೂಸ್ ಆಗುತ್ತೆ. ನಾನಂದರೆ ಫಂಕ್ಷನ್ ಟೈಮಲ್ಲಿ ಯೂಸ್ ಆಗುತ್ತಲ್ವಾ, ಸೊ ಅಂತ ನಾನು ತಗೊಂಡಿದ್ದು. ನಿಮ್ಮ ಸ್ಕಿನ್ಗೆ ಎಲ್ಲೂ ತಾಗಿಸ್ಬೇಡಿ ಇದನ್ನ. ಸ್ಕಿನ್ಗೆ ತಾಗಿದ್ರೆ ಬರ್ನ್ ಆಗ್ಬೋದು. ಇಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಬಿದ್ದು ಬೇಗ ಆಗತ್ತೆ. ಆಮೇಲೆ ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದು ಮರ್ತೋಯ್ತು. ಯಾವುದೇ ಹೀಟ್ ಎಕ್ವಿಪ್ಮೆಂಟ್ ನೀವು ಹೇರಿಗೆ ಯೂಸ್ ಮಾಡೋ ಮುಂಚೆ ಹೀಟ್ ಪ್ರೊಟೆಕ್ಟಿಂಗ್ ಸ್ಪ್ರೇನ ನೆನಪಲ್ಲಿ ಯೂಸ್ ಮಾಡಿ, ಇಲ್ಲಾಂದರೆ ನಿಮ್ದು ಹೇರ್ ಡ್ಯಾಮೇಜ್ ಆಗುತ್ತೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ನೆನಪಲ್ಲಿ ಅದನ್ನು ಯೂಸ್ ಮಾಡೋದು ಮರಿಬೇಡಿ. ಈ ಸ್ಟ್ರೈಟ್ನರಲ್ಲಿ ಏನೂ ಸ್ಪೆಷಲ್ ಇಲ್ಲ, ಎಲ್ಲ ಸ್ಟ್ರೈಟ್ನರ್ ಯಾವ ಥರ ವರ್ಕ್ ಮಾಡುತ್ತೆ ಅದೇ ಥರ ವರ್ಕ್ ಮಾಡುತ್ತೆ ಇದು. ನಾನು ಯಾವಾಗಲೂ ಹೀಗೆ ಮಾಡೋದು. ನಂದು ಮತ್ತು ಶಾರ್ಟ್ ಹೇರ್ ಆಗಿರೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ. ದೊಡ್ಡ ಹೇರ್ ಇದ್ದವರಿಗೆ ಸ್ವಲ್ಪ ಆರಾಮಾಗಿ ಟೈಮ್ ತಗೊಂಡು ಮಾಡಬೇಕಾಗತ್ತೆ ಇಂಥದ್ದನ್ನೆಲ್ಲ. ಈಚೆ ಕಡೆ ಯಾವ ಥರ ಇದೆ ಆ್ಯಂಡ್ ಈಚೆ ಕಡೆ ಯಾವ ಥರ ಇದೆ ಅಂಥೇಳಿ ಕೂದಲು ಕಂಪ್ಲೀಟಾಗಿ ಮಾಡಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಮಾಡಿದೆ. ಇದು ನ್ಯಾಚುರಲ್ ಆಗಿ ಕಾಣುತ್ತೆ, ನ್ಯಾಚುರಲ್ ಆಗಿ ಹೀಗೆ ಇದೆ ಅನ್ನೋ ಥರ ಕಾಣುತ್ತೆ ಇದು. ಇವಾಗ ಈಚೆ ಕಡೆದು ಆಲ್ಮೋಸ್ಟ್ ಎಲ್ಲ ಸ್ಟ್ರೈಟ್ ಆಗಿದೆ, ನೋಡ್ಬೋದು ನೀವು. ಈ ಥರ ಕಾಣಿಸ್ತಿದೆ ಅಲ್ಲ. ಈಗ ನಾನು ಈಚೆ ಕಡೆದು ಹೇರ್ ಕರ್ಲರ್ ಯೂಸ್ ಮಾಡಿ ತೋರಿಸ್ತೀನಿ ನಿಮಗೆ. ಆಯಿತು, ಇವಾಗ ನೆಕ್ಸ್ಟ್ ನಾನು ಇದಕ್ಕೆ ಕರ್ಲರ್ ಹಾಕ್ತೀನಿ. ನಾನು ಫಸ್ಟಿಗೆ ಈ ಕರ್ಲರ್ ಯೂಸ್ ಮಾಡ್ತಾಯಿದ್ದೀನಿ. ಆನ್ ಮಾಡಿದೆ. ಇವಾಗ ಇದು ಹೀಟ್ ಆಗ್ಲಿಕ್ಕೆ ಬಿಡೋಣ. ಕಾಣಿಸ್ತಿದೆಯಾ? ಜಸ್ಟ್ ಒಂದೇ ಇದರಲ್ಲಿ. ನೀವು ಯಾವಾಗಲೂ ಹೇರ್ ತಗೊಳ್ಳುವಾಗ ಜಾಸ್ತಿ ದಪ್ಪ ತಗೋಬೇಡಿ, ಸ್ವಲ್ಪ ತೆಳುವಾಗಿಯೇ ತಗೊಳ್ಳಿ, ಈಸಿ ಆಗುತ್ತೆ ನಿಮಗೆ. ಬಿಸಿ ತಾಗತ್ತೆ, ಜಾಗ್ರತೆ ಮಾಡಿ. ನನಗೆ ತುಂಬಾ ತಾಗಿದೆ, ಫೋರ್ ಹೆಡ್ಡಿಗೆ, ಕಿವಿ ಪಕ್ಕ ಎಲ್ಲ ತುಂಬಾ ಜಾಗ್ರತೆಯಲ್ಲಿ ಯೂಸ್ ಮಾಡಿ. ಈ ಥರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ತೆಗೀರಿ. ಕಾಣಿಸ್ತಾ ಇದೆ ನಿಮಗೆ ಇಲ್ಲಿ? ಈ ಥರ ಕರ್ಲ್ ಸಿಗುತ್ತೆ. ಲಾಂಗ್ ಲೆಂತ್ ಇದ್ದವ್ರಿಗೆ ಚೆನ್ನಾಗಾಗುತ್ತೆ. ನಮ್ಮ ಕೂದಲಲ್ಲಿ ಇಷ್ಟೇ ಮಾಡೋಕ್ಕಾಗೋದು. ಈ ಥರ ಕರ್ಲ್ ಸಿಗುತ್ತೆ. ಫುಲ್ ಹೇರ್ ಇದರಲ್ಲಿ ತುಂಬ ಕರ್ಲ್ ಬರೋದಿಲ್ಲ, ಈ ಥರದೇ ಕರ್ಲ್ ಬರೋದು, ನ್ಯಾಚುರಲ್ ಕರ್ಲ್ಸ್ ಥರ, ವೇವಿ ಹೇರ್ಸ್ ಥರ. ಈ ಥರ ನೋಡಿ, ನಾನು ಅಲ್ಲಲ್ಲಿ ಮಾಡ್ತೀನಿ ಇವಾಗ ಇದನ್ನ ನೋಡಿ. ಕಾಣಿಸ್ತಾ ಇದೆಯಾ? ಲೆಂತ್ ಇರೋ ಹೇರಿಗೆಲ್ಲ ಈಸಿ ಇದು. ಈ ಥರ ಬರುತ್ತಲ್ಲ ಆ ಥರ. ಇವಾಗ ಇನ್ನೊಂದು ಕರ್ಲರ್ ಇದೆ ಅಲ್ವಾ, ಅದರಲ್ಲಿ ಯಾವ ಥರ ಕರ್ಲ್ಸ್ ಬರುತ್ತೆ ನೋಡೋಣ. ಈ ಥರದಲ್ಲಿ ಪುಷ್ ಮಾಡಿ ಈ ಥರ ತೆಗೆಯೋದು. ಸೊ ಈಗ ಇನ್ನೊಂದು ನೀವು ನೋಡಿದಾಗೆ ಈ ಥರ ಇರುತ್ತೆ. ಇದು ಬೌನ್ಸ್ ಹೇರಿಗೆ. ನಿಮಗೆ ಕರ್ಲರ್ ಬೇಕಂದರೆ ಇದನ್ನು ಈ ಥರ ರಿಮೂವ್ ಮಾಡೋದು ಆ್ಯಂಡ್ ಇದನ್ನು ಇದಕ್ಕೆ ಫಿಕ್ಸ್ ಮಾಡೋದು. ಈ ಥರ ಫಿಕ್ಸ್ ಮಾಡೋದು. ಇದನ್ನು ಎಗೇನ್ ಅದನ್ನು ಸ್ವಲ್ಪ ಹೀಟ್ ಆಗೋದಕ್ಕೆ ಬಿಡಿ. ಹೇರ್ ಕಾಂಬ್ ಮಾಡ್ಕೊಳ್ಳೋಣ. ಅದರದ್ದು ಕರ್ಲ್ಸ್ ನೋಡಿ, ಈ ಥರ ಒಂಥರ ದೊಡ್ಡದು ಕರ್ಲ್ಸ್ ಆಗಿ ಚೆನ್ನಾಗಿ ಕಾಣುತ್ತೆ ಈ ಥರ ಫುಲ್ ನೀವು ಮಾಡಿದರೆ. ಈ ಥರ ಕಾಣಿಸ್ತಾ ಇದೆಯಾ? ಸ್ವಲ್ಪ ಈ ಥರ ಒಂಥರ ಬೌನ್ಸ್ ಈ ಥರ ಕಾಣುತ್ತೆ ಕೂದಲು ಈ ಥರದ್ದು. ಇದರಲ್ಲಿ ಫಸ್ಟ್ ಒನ್ ಇತ್ತಲ್ವಾ ಉದ್ದದ್ದು, ಇದರಲ್ಲಿ ಈ ಥರ ಸ್ವಲ್ಪ ಎಳೆಯಾಗಿ ಕರ್ಲ್ಸ್ ಬರುತ್ತೆ. ಇದರಲ್ಲಿ ಸ್ವಲ್ಪ ಈ ಥರ ಬೌನ್ಸ್ ಆಗಿ ನಿಲ್ಲುತ್ತೆ.
ನಿಮಗೆ ಜಸ್ಟ್ ಇಲ್ಲಿ ಕರ್ಲ್ ಯಾವ ಥರ ಬರ್ತದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ಕರ್ಲ್ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಈ ಥರ ಬರುತ್ತೆ. ಇದರಲ್ಲಿ ನಿಮಗೆ ಈ ಥರ ಕರ್ಲ್ ಸಿಗುತ್ತೆ. ಅದರಲ್ಲಿ ಸ್ವಲ್ಪ ಲೆಂತಲ್ಲಿ ಕರ್ಲ್ ಸಿಗುತ್ತೆ. ಲಾಂಗ್ ತುಂಬ ಉದ್ದ ಇದೆ ಅಲ್ಲ ಅದು, ಸೊ ಲಾಂಗ್ ಆಗಿ ಲೆಂತಲ್ಲಿ ಕರ್ಲ್ ಸಿಗುತ್ತೆ, ಸ್ವಲ್ಪ ದೂರ ದೂರ. ಇದರಲ್ಲಿ ಸ್ವಲ್ಪ ಹತ್ರ ಬರುತ್ತೆ ಕರ್ಲ್ಸ್. ಇದನ್ನು ಯೂಸ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಈ ಥರ ನಿಮ್ಗೆ ಈ ಥರ ಕರ್ಲ್ಸ್ ಇಲ್ಲ ಏನೇ ನೀವು ಹೇರ್ ಏನಾದರೂ ಸ್ಟೈಲ್ ಮಾಡೋದು ಸ್ವಲ್ಪ ಲಾಂಗ್ ಟೈಮ್ ತನಕ ಇರಬೇಕಂದ್ರೆ ಹೇರ್ ಸೆಟ್ಟಿಂಗ್ ಸ್ಪ್ರೇ ಹಾಕಿದರೆ ಸ್ವಲ್ಪ ಲಾಂಗ್ ಟೈಮ್ 3 to 4 hours ಸ್ವಲ್ಪ ಅದೇ ಥರ ನಿಲ್ಲುತ್ತೆ. ಒಳ್ಳೆ ಸೆಟ್ಟಿಂಗ್ ಸ್ಪ್ರೇ ಸೆಲೆಕ್ಟ್ ಮಾಡಿ, ಈ ಥರ ಪಾಚ್ಕೋಬೇಕು. ಟೈಮ್ ತಗೊಂಡು ಈ ಥರ ಅದು ಕಾಣಿಸ್ತಾ ಇದೆ ನಿಮಗೆ, ಒಂಥರ ಈ ಥರ ಬೌನ್ಸ್ ಆಗಿ ಬಂದು ನಿಂತಿದೆ ಹೇರ್, ಕಾಣಿಸ್ತಾ ಇದೆ. ಸ್ಟ್ರೈಟ್ ಇಲ್ಲ, ಮುಖಕ್ಕೆ ಈ ಥರ ಹತ್ತಿರ ಇಲ್ಲ, ಸ್ವಲ್ಪ ಈ ಥರ ನಿಂತಿದೆ, ಕಾಣಿಸ್ತಿದೆ ಅಲ್ವಾ? ಅದೇ ಥರ ಅಂದರೆ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಕಾಣುತ್ತೆ, ಒಂಥರ ಚೆನ್ನಾಗಿ ಕಾಣುತ್ತೆ ಕೂದಲು ಅಂಥೇಳಿ. ಹೇರ್ಸಿಗೆ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಹೆಚ್ಚಾಗಿ ಈ ಥರದಕ್ಕೆಲ್ಲ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಕಾಣಿಸ್ತಾ? ನಿಮ್ಮದು ಕೂದಲೇನಿದೆ ಅದು ಇದರ ಮಿಡ್ಲಿಂದ ಹೋಗಬೇಕು, ಹೀಟ್ ತಾಗಬೇಕು, ಒಳಗಡೆ ಹೀಟ್ ಇರೋದು. ಇದು ಜಸ್ಟ್ ಸ್ಟೈಲ್ ಮಾಡೋದಕ್ಕೆ ಹೀಟ್ ಇರೋದು. ಆಗ ನಾವು ಸ್ಟ್ರೈಟ್ ಯೂಸ್ ಮಾಡಿದ್ವಲ್ಲ ಅದರದ್ದೇ ಹೀಟ್ ಇರೋದು. ಈ ಥರ ಮಾಡ್ತಾ ಸ್ಲೋಲಿ ಬನ್ನಿ. ನೋಡಿ ಇದರಲ್ಲಿ ಸರಿ ಗೊತ್ತಾಯ್ತು ನಿಮಗೆ, ಈ ಥರ ದೂರ ನಿಂತಿದೆ, ಕಾಣಿಸ್ತಾ ಇದೆಯಾ? ಕೆಲವರದ್ದು ಏನಂದರೆ ಮುಖ ತುಂಬಾ ಸಪೂರ ಇರುತ್ತೆ, ಫೇಸ್ ತುಂಬಾ ಈ ಥರ. ಸೊ ಅವರಿಗೆ ಸ್ವಲ್ಪ ಈ ಥರ ಹೇರ್ ಈ ಥರ ಕೊಟ್ಟರೆ ಸ್ವಲ್ಪ ಮುಖನೂ ಅಗಲಾಗಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆಲ್ಲ ಈ ಥರದ್ದು ಯೂಸ್ ಆಗುತ್ತೆ. ಇದು ಅಂತೂ ಸಖತ್ತಾಗಿ ಬರ್ತಾ ಇದೆ ಎದುರುಗಡೆದು. ನೋಡಿ, ಸ್ಟ್ರೈಟ್ ಹೇರ್ ಇದ್ದವರು ಸ್ಟ್ರೈಟ್ ಹೇರ್, ಈ ಥರ ಬೌನ್ಸಿ ಹೇರ್ ಬೇಕಿದ್ದವರು ಬೌನ್ಸಿ ಹೇರ್, ಸ್ವಲ್ಪ ದೂರಾಗಿ ಕರ್ಲ್ಸ್ ಬೇಕಿದ್ದವರು ಆ ಕರ್ಲ್ಸ್, ಹತ್ರ ಕರ್ಲ್ಸ್ ಬೇಕಿದ್ದವರು ಇದರದ್ದು ಕರ್ಲ್ಸ್, ಈ ಥರ ಎಲ್ಲ ತುಂಬ ಬಗೆದು ಸ್ಟೈಲ್ ನೀವು ಮಾಡ್ಬೋದು. ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್. ಮಸಾ